सर्वकार्येषु सर्वदा। ಪರಿಮಳ, ಬೇಗ ಭೂಮಿ ತಾಯಿಯ ಪೂಜೆ ಮಾಡಿ ಈ ಬೆಳೆದು ನಿಂತ ಪೈರಿಗೆ ಎಳ್ಳ ಅಮಾವಾಸ್ಯೆ ಸ್ವೀಕರವನ್ನು ಸ್ವೀಕರಿಸಿ. ನಾನು ಮೇಲಿನ ಹೊಲದಲ್ಲಿದ್ದ ತಮ್ಮನನ್ನು ಕರೀತೀನಿ.
ದಿನ ಗಂಡ ಬರಗಾಲದ ಬವಣೆಯಿಂದ ಪರಿತಾಪ ಪಡುತ್ತಿರುವುದನ್ನು ಪರಿಹರಿಸುತ್ತಾನೆ. ರೈತನೇ ರಾಷ್ಟ್ರದ ಸಂಪತ್ತು ಎನ್ನುವ ಮಾತನ್ನ ನೀನು ಎಳ್ಳಮಾಸೆಯ ಈ ಸಿಹಿ ಕಡುಬನ್ನ ಪರಿಮಳ, ಈ ಎಲ್ಲ ಅಮಾವಾಸ್ಯೆಯ ಶ್ರೀಗಣಪನು ಈ ಭೂಮಿ ತಾಯಿ ಉಣಬಡಿಸಿದೆಯಾ? ಉಣಬಡಿಸ್ತೀನಿ ಮಗ. ನೀವು ಆ ತಾಯಿಗೆ ನಮಸ್ಕರಿಸಿ ಆಶೀರ್ವಾದ ಪಡೆಯಿರಿ. ಅಮ್ಮ ಸೃಷ್ಟಿ ಶ್ರೀದೇವಿ, ಎಷ್ಟೊಂದು ವರ್ಣಿಸಲಿ ನಿನ್ನ ಈ ಸೃಷ್ಟಿಯ ಸೊಬಗನ್ನು. ಕಷ್ಟ ಕಾರ್ಪಣದಲ್ಲಿ ಕೈ ತೊಳೆಯುವ ನಿಷ್ಠ ರೈತನಿಗೆ ಹಟ್ಟ ದೇವತೆಗಳಿಗೆ ಆಗಿ ದೃಷ್ಟಿ ನೀಡಿದರೆ, ಹಟ್ಟಹಾಸದಿಂದ ನಿನ್ನನ್ನು ತೆಗೆದು ಮರಿಯುವ ದುಷ್ಟ ಕರಿಮಿಗಳನ್ನು ನೆಟ್ಟಿ ಶುಳ್ತೀನಿ 6 ನಿಮಿಷದಲ್ಲಿ. ಆದರೆ ಸತ್ಯಕ್ಕೆ ಇಲ್ಲ ಈ ರೈತನ ಬಲ. ಅದೆಲ್ಲ ದುಷ್ಟ ರಾಜಕಾರಣಗಳ ಕೈಯಲ್ಲಿ ಸಿಕ್ಕು ವಿಳಿಯ ಒದ್ದಾಡ ಹತ್ತಿದಲ್ಲ ಆ ರೈತನ ಕತ್ತು. ಅದಕ್ಕಾಗಿ ನೀ ಬೆಳೆದು ನಿಂತಿಗಿ. ಈ ಪೈರಿನಿಂದ ಸಂತೋಷವಾಯಿಸಮ್ಮ ಈ ನಿನ್ನ ರೈತನ ಮಕ್ಕಳನ್ನು. ನಿಮ್ಮ ಸವಾಲು ಆ ತಾಯಿಯ ಜೊತೆಯಲ್ಲಿ. ಹೌದಮ್ಮ ಪರಿಮಳ, ಹುಟ್ಟಿ ಸಾಯುವ ಈ ಜನಜಂಗಳಿಯಲ್ಲಿ ನಂಜಾಗಿ ಹರಿಯಬಾರದು ನಮ್ಮ ಸಂಸಾರ. ಕಳ್ಳ ಕದಿಮರ ಜಂಜಾಟದಲ್ಲಿ ಅಂಜಿದೆ ಹಳಕದೆ ಕೆಲ ಎತ್ತ ಬಾಳಬೇಕು ಈ ರೈತ. ರೈತನಿಗೆ ಆಪತ್ತು ತಂದೊಡ್ಡುವಂತಹ ಹಂದಿಗಳು ಇದ್ದಾರೆಯೇ ಈ ಸಮಾಜದಲ್ಲಿ? ಇದ್ದರಮ್ಮ, ಇದ್ದರೆ ತುಂಬಿ ತುಳುಕಾಡುತ್ತಿದ್ದರೆ. ನಾನೊಬ್ಬ ರೈತನೆಂದು ಕೆಲ ಎತ್ತಿ ಬಾಳುವವರ ಕತ್ತು ತೆಗೆಯಲು ಸದಾ ಕತ್ತಿ ಹಿಡಿಯಿರುತ್ತಾರೆ ಈ ಸಮಾಜ ಘಾತಕರು. ಆ ಕಟಕರ ಗಂಟಲನ್ನು ಕೊಳಿಗೆ ಕಡಿದು ವಿಜಯ ರಕ್ತ ಈ ಭೂಮಿ ತಾಯಿ ಆಚರಿಸಲು ಸಮಯವೆಂದು ಬರುತ್ತದೆ ಆ ದೇವನಿಗೆ ಗೊತ್ತು. ಅಂದ್ರೆ ಅಂಥ ದುಷ್ಟರನ್ನ ಹತ್ತಿಕ್ಕುವ ಶೂರ ಇನ್ನೂ ಹುಟ್ಟಿ ಇಲ್ಲವೇ ಈ ಸಮಾಜದಲ್ಲಿ? ಹುಟ್ಟಿದ್ದಾರಮ್ಮ, ಹುಟ್ಟಿದ್ದಾರೆ. ಹತ್ತಿಗೆ ಎಂಬುವಳು ನೀರು ಅವನಿಗೆ ಎತ್ತ ತಾಯಿಯಾಗಿ ತುತ್ತು ಮಾಡಿ ಉಡಿಸಿದರೆ ಈ ಸಮಾಜವನ್ನು ಮೆಟ್ಟಿ ಹಟ್ಟ ಹಾಸ್ಯದಿಂದ ಪುಟಿ ಪುಟಿದ ಹಾರಾಡುವ ಆ ಕೆಟ್ಟ ಹುಳಗಳನ್ನು ಕೆಳಗೆ ಮೆಟ್ಟಿ ಚೀಳುತ್ತಾನೆ ನನ್ನ ತಮ್ಮ ಶಿವರಾಮ. ಅಂದ್ರೆ ಅಂದ್ರೆ ನಮ್ಮ ಶಿವರಾಮ ತಂದೆ ತಾಯಿಗಳನ್ನ ಕಳೆದುಕೊಂಡ ಪರದೇಶಿ ನನ್ನ ಚಿಕ್ಕಪ್ಪನ ಮಗ. ಅಂದರೆ ನಾನು ಸಾಕಿದ ಹೆಮ್ಮೆಯ ನನ್ನ ತಮ್ಮ. ಅವನೇ ನನ್ನ ವಂಶದ ಕೀರ್ತಿ ತರುವ ನನ್ನ ತಮ್ಮ ನಿಷ್ಠಾವಂತ. ಬಲರಾಮರಲ್ಲಿ ಆ ಪ್ರತಿಭೆ ಇಲ್ಲವೇ ಮಾಮ? ಇದೆಯಮ್ಮ, ಇದೆ. ಆದರೂ ಅವನದು ದುಡುಕು ಸ್ವಭಾವ. ಮೇಲಾಗಿ ರಾಜಕಾರಣಿಯಲ್ಲವೇ? ಅಂದ್ರೆ ನಿಮ್ಮ ಹೊಟ್ಟೆಯಲ್ಲಿ ಹುಟ್ಟಿದ ಮಗನಿಗಿಂತ ಸಾಕಿದ ಮಗನ ಮೇಲೆನೆ ನಿಮ್ ಪ್ರೀತಿ ಹೆಚ್ಚಾಯ್ತು ಅಂದ್ರೆ ಹಾಗಾಯ್ತು. ಯಾವಾಗಲೂ ಅವನ ಮೇಲೇನೆ ಹೆಚ್ಚು ಪ್ರೀತಿ. ಯಾಕಂದರೆ ನಾನು ರಾಜಕಾರಣಿ ಅಲ್ಲವೇ? ಹಾಗೇನಿಲ್ಲಪ್ಪ ಸಹೋದರ, ನೀನು ಒಬ್ಬ ಈ ರಾಜ್ಯದ ರೈತರ ಹಿತರಕ್ಷಣಾ ಸಂಘದ ಅಧ್ಯಕ್ಷನಾಗಿರುವೆ. ಮೇಲಾಗಿ ನನ್ನ ಮಿಲ್ಲಿನ ಒಡೆಯ ನೀನೇ ಅಲ್ಲವೇ? ಇರಲಿ ಇರಲಿ, ಈ ಪೂಜೆಗೆ ತಮ್ಮನೂ ಇಲ್ಲವೇ? ಅದು ಯಾವುದೋ ಮೀಟಿಂಗ್ ಅಂತ ಹೋದವನು ಇನ್ನೂ ಬಂದೇ ಇಲ್ಲ. ನೆನೆಸುವಷ್ಟರಲ್ಲಿಯೇ ನಮ್ಮ ಶಿವರಾಮನೇ ಬಂದ. ಅಣ್ಣಂದಿರ, ಓ ಅತ್ತಿಗೆ ಬಾತಮ್ಮ, ಹೀಗೆ ಬಂದೇನು? ಹೌದಣ್ಣ, ಈಗಲೇ ಬಂದೆ. ಇದೇನಪ್ಪ ನಿನ್ನ ಮೈಯಲ್ಲಿ ಗುಲಾಲು? ಇದು ಜನಮೆಚ್ಚಿದ ಆಶೀರ್ವಾದದೊಳಣ್ಣ. ನೀನೊಬ್ಬ ಈ ರಾಜ್ಯದ ಹಿಂದುಳಿದ ಜನಾಂಗಕ್ಕೆ ನಾಯಕನಾಗೆಂದು ಅರಸಿ ಜನಸೇವಾ ಸಮಿತಿ ಅಧ್ಯಕ್ಷನಾಗಿ ಆಯ್ಕೆ ಮಾಡಿದ್ದಾರಣ್ಣ. ಸಂತೋಷವಾಯಿತಪ್ಪ. ಈ ನಿನ್ನ ಅಣ್ಣನೊಬ್ಬ ರೈತರ ಹಿತರಕ್ಷಣಾ ಸಂಘದ ಅಧ್ಯಕ್ಷ, ನೀನೊಬ್ಬ ಜನಸೇವಾ ಸಮಿತಿ ಅಧ್ಯಕ್ಷ. ನಿಮ್ಮಿಬ್ಬರನ್ನು ಪಡೆದು ನನ್ನ ಜನ್ಮ ಸಾರ್ಥಕವಾಯಿತು. ಈ ಬಂದೂಕು ನಿನಗೆಲ್ಲಿಂದ ಸಿಕ್ತಪ್ಪ? ಇದೊಂದು ವಿಚಿತ್ರ ಸಂಗತಿಯಮ್ಮ.
ಆಯ್ಕೆ ಮಾಡಿದ ಸಂತಸದ ನುಡಿಯಲ್ಲಿ ನಾನು ಸಭೆಯಲ್ಲಿ ಜನತೆಯನ್ನು ಉದ್ದೇಶಿಸಿ ಮಾತನಾಡುವಾಗ ನನ್ನ ನುಡಿಯನ್ನು ಕೇಳಿದ ಅಬ್ಬರದಲ್ಲಿ ಆ ಸಂಘದ ಅಭಿಮಾನಿಯೊಬ್ಬ ಸರ್ಕಾರ ಹುಕುಂ ಪ್ರಕಾರ ಇದನ್ನು ನನ್ನ ರಕ್ಷಣೆ ಕಾಣಿಕೆಯಾಗಿ ಕೊಟ್ಟಮ್ಮ. ಏನಂದು? ಅಂದರಿಗೆ ಊರು ಗೋಲಾಗಿ ಚಂದಾಗಿ ಸಾಗುವ ಸಂಸಾರದಲ್ಲಿ ವಿಷ ಬಿಂದು ಹಾಗೂ ಮತಾಂಧರಿಗೆ ಚಂದ್ರಶೇಖರನಾಗಿ ನಾಡಿನ ಗರತಿಯರ ಕೊರಳನ್ನು ಕೊರೆಯುವ ದುಷ್ಕರ್ಮಿಗಳಿಗೆ ಕರಾಳ ಸ್ವಲ್ಪವಾಗಿ ನಿತ್ಯ ಸತ್ಯದ ಮೇಲೆ ಕಾಲಿಟ್ಟು ಮೆರೆಯುವ ಆ ಬಂಡರಿಗೆ ನೀ ಕಾಲು ಕೆದರಿದ ಗಂಡು ಹುಲಿಯಾಗಿ ದುಷ್ಟತನದಿಂದ ಈ ಜಗವನ್ನೇ ಮೆಟ್ಟಿ ಆಳುವ ಆ ಕಡಿಗರಿಗೆ ನೀ ಅಡಿಯೋಗಿ ಶಿವನಾಗಿ ಈ ಸಮಾಜ ಸೇವೆ ಮಾಡೆಂದು ಇದನ್ನು ನನ್ನ ರಕ್ಷಣೆ ಕಾಣಿಕೆಯಾಗಿ ಅರಿಸಿಕೊಟ್ಟನಮ್ಮ. ಸಂತೋಷ ಸಹೋದರ, ಸಂತೋಷ. ಈ ಎಲ್ಲ ನುಡಿ ಮುತ್ತುಗಳು ನಿನ್ನ ಹೆತ್ತ ತಾಯಿಗೆ ನಿರ್ಮಿಸಿದ ರಕ್ತ ಕಣಗಳು. ಆ ಕಣಗಳಲ್ಲಿ ನಿನ್ನಲ್ಲಿ ಸೇರ್ಪಡವಾಗಿ ಈ ಸಮಾಜವನ್ನು ಒಳ್ಳೆ ಮಾರ್ಪಡನಾಗಿ ಮಾಡು. ಇದೇನ ಅಣ್ಣನಾಗಿ ನಾನು ಕೊಡುವ ಆಸೆ ನುಡಿ. ಈ ನಿಮ್ಮ ಅಣ್ಣಂದಿರು ಎನ್ನುವ ಅಂಕುಶಕ್ಕೆ ತಲೆಬಾಗಿ ಮಳ್ಳು ಜನರಿಗೆ ಮಂಕು ಬೂದಿ ಎರಚುವ ಈ ಸಮಾಜದ ದುಷ್ಟ ಜನರಿಗೆ ನೀನು ಸಿಂಹ ಸ್ವಪ್ನವಾಗಿ ಜನಮೆಚ್ಚಿದ ನಾಯಕನಾಗಿ ಬಾಳ್ಬೇಕು. ಆಯ್ತು ಹೊತ್ತಿಗೆ ಆಯ್ತು. ಅಣ್ಣನೆಂಬ ಈ ಹುಲಿ ನನ್ನ ಬಲಗೈಯಾದರೆ ಬಲಾಟಿಯಿಂದ ಬಡ ಜನನ ನೆತ್ತಿಯ ಮೇಲೆ ಕಾಲಿಟ್ಟು ಮೆರೆಯುವ ಆ ಕಟಿಕ ನನ್ನ ಮಕ್ಕಳ ಗಂಟಲ ಕಾವಿಯನ್ನೇ ಕಳೆದು ಹಾಕಿ ಹೊರ ಬಂದ ಅವರೆದೆಯ ಬಿಸಿ ರಕ್ತದಿಂದ ನಂದು ಈ ನಾಡಿನ ಜನತೆಗೆ ರಕ್ಷಣೆ ಮಾಡಿ ಈ ಹಿರಿಯಣ್ಣನ ಹೆಸರಿನೊಂದಿಗೆ ನಮ್ಮ ವಂಶಕ್ಕೆ ಕೀರ್ತಿ ತರದಿದ್ದರೆ ನನ್ನ ಹೆಸರು ಶಿವರಾಮನೇ ಅಲ್ಲ. ಇದು ಇದು ನಿಮ್ಮೆಲ್ಲರ ಪಾದಯಾಣೆಯಾಗಿಯೂ ಸತ್ಯ. ಎದ್ದೇಳು ಸಹೋದರ, ಎದ್ದೇಳು. ಶಿವರಾಮನೆಂಬ ನಿನ್ನ ಹೆಸರು ಈ ನಾಡಿನ ಉಸಿರಿನಲ್ಲಿ ಸುವರ್ಣ ಅಕ್ಷರದಿಂದ ಬರೆದಿಟ್ಟು ಜನಮೆಚ್ಚಿದ ನಾಯಕನೆಂಬ ನಿನ್ನ ಕೀರ್ತಿ ಆಕಾಶದ ತರ ಹಾರಲಿ. ಇವರೆಲ್ಲರ ಪರವಾಗಿ ನಾನು ಮಾಡುವ ನನ್ನ ಪರಮ ಆಶೀರ್ವಾದ. ಬಾ, ಈ ಸಿಹಿ ಹಬ್ಬದ ಸಂತೋಷದಲ್ಲಿ ನಮ್ಮ ಮಂದಿಗೆ ಹಾಡು ಹಾಡು.